ಒಂದೊಂದು ಕಡೆ ಯೋಗೀಶ್ವರ ಅವರ ಮಾತುಗಳು ಜಮೀರ್ ಅಹಮದ್ ಅವರ ಮಾತುಗಳಿಂದ ಎಲ್ಲ ಸ್ವಲ್ಪ ನನಗೆ ಅದು ಹಿನ್ನಡೆ ಆಗ್ಬೋದು ಅಂತ. ನನಗೆ ಚನ್ನಪಟ್ಟಣ ಚುನಾವಣೆ ಪ್ರಚಾರಕ್ಕೆ ನಾನು ಹೋಗಿಲ್ಲ, ಬಟ್ ನನಗೆ ವಾಸ್ತವ ಸತ್ಯ ನನಗೆ ಗೊತ್ತಿಲ್ಲ. ಬಟ್ ನಾನು ಎರಡು ಚುನಾವಣೆ, ಒಂದು ಸಂಡೂರು ಮತ್ತು ಸಿಗ್ಗಾಂವ್, ಎರಡು ಚುನಾವಣೆ ಪ್ರಚಾರಕ್ಕೆ ನಾನು ಹೋಗಿದ್ದೆ. ನಾನು ನನಗೆ ವಿಶ್ವಾಸ ಇದೆ, ನನಗೆ ಮಾಹಿತಿ ಪ್ರಕಾರ ಮೂರಕ್ಕೆ ಮೂರು ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ. ನಾನು ಎರಡು ಚುನಾವಣೆಯಲ್ಲಿ ಅಂತ ಮಾತ್ರ ಸಂಡೂರು ಕನಿಷ್ಠ 20-25 ಸಾವಿರ ಲೀಡ್ನಲ್ಲಿ ಗೆಲ್ತೀವಿ. ಇದು ಒಂದು 10-15 ಸಾವಿರ ಲೀಡ್ನಾಗೆ ಸಿಗ್ಗಾಂವ್ ಗೆಲ್ತೀವಿ ಅನ್ನೋ ವಿಶ್ವಾಸದಿದ್ದೀವಿ. ಬಟ್ ನನಗೆ ನಿನ್ನೆ ಮಾಧ್ಯಮದೊಳಗೆ ನೋಡಿದ ಪ್ರಕಾರ ಮತ್ತು ಅಲ್ಲಿಯ ನಮ್ಮ ಪಕ್ಷದ ಮುಖಂಡರಲ್ಲಿ ಮಾತಾಡಿದ ಪ್ರಕಾರ ಕ್ಯಾಬಿನೆಟ್ನೊಳಗೆ ಅದನ್ನು ಗೆಲ್ತೀವಿ, ಸ್ವಲ್ಪ ಹೊಟ್ಟಿನಾಗಾದರೂ ನಾವು ಗೆಲ್ತೀವಿ ಅಂತ ವಿಶ್ವಾಸದಿಂದ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂಗಾಗಿ ಮೂರು ಗೆಲ್ತೀವಿ ಅನ್ನೋ ವಿಶ್ವಾಸದಿಂದ ಇದ್ದೀವಿ. ಏನಿಲ್ಲ, ಅವ್ರವ್ರ ಗೆಳೆಯರಿಬ್ಬರು ಗೆಳೆತನದೊಳಗೆ ಮಾತಾಡೋ ಹೊತ್ತಿನಾಗ ಹೆಚ್ಚು ಕಡಿಮೆ ಆಗ್ತಾವೆ, ಅದು ಸಹಜ. ಇದು ಗೆಳೆತನಕ್ಕೂ ನಾವು ಮಾತಾಡೋದು ತಪ್ಪಾಗುತ್ತೆ, ಅವ್ರ ವೈಯಕ್ತಿಕ ವಿಚಾರ. ಸರ್, ನನಗೆ ಮಾಹಿತಿ ಇಲ್ಲ. ನಾನು ನೀವು ಹೇಳಿದ ಪ್ರಕಾರ ಯಾವುದೇ ಸ್ವಾಮಿಗಳಾಗಲಿ ಯಾರೇ ಆಗಲಿ ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿಗಳು ಬಾಯಿ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಿದರೆ ಒಳ್ಳೆಯದು. ಸ್ವಾಮಿಗಳಿದ್ದೀವಿ ಅಂತ ಏನೆಲ್ಲ ಮಾತಾಡಿದ್ರೂ ಒಳ್ಳೆಯದಲ್ಲ. ಯಾಕಂದರೆ ನಾವು ಸ್ವಾಮಿಗಳನ್ನು ಭಾಳಷ್ಟು ಗೌರವಿಸ್ತೀವಿ. ಸಮಾಜದ ಬಗ್ಗೆ, ಸಮಾಜದೊಳಗೆ ಅವ್ರಿಗೆ ಆದ ಅವ್ರದೇ ಆದಂಥ ಒಂದು ಗೌರವವಿದೆ. ಅವರು ಅವರನ್ನು ನೋಡಿ ನಾವು ಬದುಕುವಂಥ ಕೆಲಸ ಆಗ್ತಾಯಿದೆ ಸಮಾಜದೊಳಗೆ. ಅವ್ರನ್ನ ಅನುಸರಿಸುವಂಥವ್ರನ್ನು ಅನುಕರಣೆ ಮಾಡುವಂಥವ್ರು ಭಾಳ ಮಂದಿ ಇರ್ತಾರೆ. ಹೀಗಾಗಿ ಸ್ವಾಮಿ ಆದವರು, ಕಾವ್ಯಭಟ್ಟಿ ತೊಟ್ಟವರು, ನಿಜವಾಗಲೂ ಅವರು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕು ವಿನ ಯಾರನ್ನೇ ಆಗಲಿ ಹಗುರವಾಗಿ ಮಾತಾಡೋಂಥದ್ದನ್ನು ಆಗಬಾರ್ದು. ಯಾರು ಮಾತಾಡಿದ್ರೆ ನನಗೆ ಮಾಹಿತಿ ಇಲ್ಲ, ಮಾತಾಡಿದಂಥ ಸ್ವಾಮಿಗಳು ದಯಮಾಡಿ ವಿನಂತಿಯನ್ನು ಮಾಡ್ಕೊತೀನಿ. ಇದು ಒಳ್ಳೆಯ ಬೆಳವಣಿಗೆಗಳಲ್ಲ. ಯೋಗೀಶ್ವರ ಅವರ ಮಾತುಗಳು ಜಮೀರ್ ಅಹಮದ್ ಅವರ ಮಾತುಗಳಿಂದ ಎಲ್ಲ ಸ್ವಲ್ಪ ನನಗೆ ಅದು ಹಿನ್ನಡೆ ಆಗ್ಬೋದು ಅಂತ. ನನಗೆ ಚನ್ನಪಟ್ಟಣ ಚುನಾವಣೆ ಪ್ರಚಾರಕ್ಕೆ ನಾನು ಹೋಗಿಲ್ಲ, ಬಟ್ ನನಗೆ ವಾಸ್ತವ ಸತ್ಯ ನನಗೆ ಗೊತ್ತಿಲ್ಲ. ಬಟ್ ನಾನು ಎರಡು ಚುನಾವಣೆ, ಒಂದು ಸಂಡೂರು ಮತ್ತು ಸಿಗ್ಗಾಂವ್, ಎರಡು ಚುನಾವಣೆ ಪ್ರಚಾರಕ್ಕೆ ನಾನು ಹೋಗಿದ್ದೆ. ನಾನು ನನಗೆ ವಿಶ್ವಾಸ ಇದೆ, ನನಗೆ ಮಾಹಿತಿ ಪ್ರಕಾರ ಮೂರಕ್ಕೆ ಮೂರು ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ. ನಾನು ಎರಡು ಚುನಾವಣೆಯಲ್ಲಿ ಅಂತ ಮಾತ್ರ ಸಂಡೂರು ಕನಿಷ್ಠ 20-25 ಸಾವಿರ ಲೀಡ್ನಲ್ಲಿ ಗೆಲ್ತೀವಿ. ಇದು ಒಂದು 10-15 ಸಾವಿರ ಲೀಡ್ನಾಗೆ ಸಿಗ್ಗಾಂವ್ ಗೆಲ್ತೀವಿ ಅನ್ನೋ ವಿಶ್ವಾಸದಿದ್ದೀವಿ. ಬಟ್ ನನಗೆ ನಿನ್ನೆ ಮಾಧ್ಯಮದೊಳಗೆ ನೋಡಿದ ಪ್ರಕಾರ ಮತ್ತು ಅಲ್ಲಿಯ ನಮ್ಮ ಪಕ್ಷದ ಮುಖಂಡರಲ್ಲಿ ಮಾತಾಡಿದ ಪ್ರಕಾರ ಕ್ಯಾಬಿನೆಟ್ನೊಳಗೆ ಅದನ್ನು ಗೆಲ್ತೀವಿ, ಸ್ವಲ್ಪ ಹೊಟ್ಟಿನಾಗಾದರೂ ನಾವು ಗೆಲ್ತೀವಿ ಅಂತ ವಿಶ್ವಾಸದಿಂದ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂಗಾಗಿ ಮೂರು ಗೆಲ್ತೀವಿ ಅನ್ನೋ ವಿಶ್ವಾಸದಿಂದ ಇದ್ದೀವಿ. ಏನಿಲ್ಲ, ಅವ್ರವ್ರ ಗೆಳೆಯರಿಬ್ಬರು ಗೆಳೆತನದೊಳಗೆ ಮಾತಾಡೋ ಹೊತ್ತಿನಾಗ ಹೆಚ್ಚು ಕಡಿಮೆ ಆಗ್ತಾವೆ, ಅದು ಸಹಜ. ಇದು ಗೆಳೆತನಕ್ಕೂ ನಾವು ಮಾತಾಡೋದು ತಪ್ಪಾಗುತ್ತೆ, ಅವ್ರ ವೈಯಕ್ತಿಕ ವಿಚಾರ. ಸರ್, ನನಗೆ ಮಾಹಿತಿ ಇಲ್ಲ. ನಾನು ನೀವು ಹೇಳಿದ ಪ್ರಕಾರ ಯಾವುದೇ ಸ್ವಾಮಿಗಳಾಗಲಿ ಯಾರೇ ಆಗಲಿ ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿಗಳು ಬಾಯಿ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಿದರೆ ಒಳ್ಳೆಯದು. ಸ್ವಾಮಿಗಳಿದ್ದೀವಿ ಅಂತ ಏನೆಲ್ಲ ಮಾತಾಡಿದ್ರೂ ಒಳ್ಳೆಯದಲ್ಲ. ಯಾಕಂದರೆ ನಾವು ಸ್ವಾಮಿಗಳನ್ನು ಭಾಳಷ್ಟು ಗೌರವಿಸ್ತೀವಿ. ಸಮಾಜದ ಬಗ್ಗೆ, ಸಮಾಜದೊಳಗೆ ಅವ್ರಿಗೆ ಆದ ಅವ್ರದೇ ಆದಂಥ ಒಂದು ಗೌರವವಿದೆ. ಅವರು ಅವರನ್ನು ನೋಡಿ ನಾವು ಬದುಕುವಂಥ ಕೆಲಸ ಆಗ್ತಾಯಿದೆ ಸಮಾಜದೊಳಗೆ. ಅವ್ರನ್ನ ಅನುಸರಿಸುವಂಥವ್ರನ್ನು ಅನುಕರಣೆ ಮಾಡುವಂಥವ್ರು ಭಾಳ ಮಂದಿ ಇರ್ತಾರೆ. ಹೀಗಾಗಿ ಸ್ವಾಮಿ ಆದವರು, ಕಾವ್ಯಭಟ್ಟಿ ತೊಟ್ಟವರು, ನಿಜವಾಗಲೂ ಅವರು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡಬೇಕು ವಿನ ಯಾರನ್ನೇ ಆಗಲಿ ಹಗುರವಾಗಿ ಮಾತಾಡೋಂಥದ್ದನ್ನು ಆಗಬಾರ್ದು. ಯಾರು ಮಾತಾಡಿದ್ರೆ ನನಗೆ ಮಾಹಿತಿ ಇಲ್ಲ, ಮಾತಾಡಿದಂಥ ಸ್ವಾಮಿಗಳು ದಯಮಾಡಿ ವಿನಂತಿಯನ್ನು ಮಾಡ್ಕೊತೀನಿ. ಇದು ಒಳ್ಳೆಯ ಬೆಳವಣಿಗೆಗಳಲ್ಲ.